ಶಾಂತಿ ಸ್ವಲ್ಪ ಸಮಯಕ್ಕೋಸ್ಕರ ಭೌತಿಕ ಜಗತ್ತಿನ ಸರ್ವ ವಿಚಾರಗಳಿಂದ ಮನಸ್ಸನ್ನು ದೂರ ಮಾಡಿಕೊಂಡು ಸ್ವಯಂನ ಸ್ವರೂಪದ ಅನುಭವದಲ್ಲಿ ಸ್ಥಿತ ಆಗೋಣ ನಾನು ಪ್ರಕೃತಿಯ ಮಧ್ಯದಲ್ಲಿ ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಆತ್ಮಜ್ಯೋತಿಯಾಗಿದ್ದೇನೆ ನಾನು ಆತ್ಮ ಮಹಾನ್ ಆತ್ಮನಾಗಿದ್ದೇನೆ ಈ ಸಂಸಾರದಲ್ಲಿರುವ ಕೋಟ್ಯಾಂತರ ಆತ್ಮರ ಮಧ್ಯದಲ್ಲಿ ನಾನು ಮಹಾನ್ ಆತ್ಮನಾಗಿದ್ದೇನೆ ಈ ಸಂಸಾರದಲ್ಲಿರುವ ಸರ್ವ ಆತ್ಮರಿಗಿಂತ ಸರ್ವಶ್ರೇಷ್ಠ ಮಹಾನ್ ಆತ್ಮನಾದ ನಾನು ನನ್ನನ್ನು ಮಹಾನ್ ಆತ್ಮನನ್ನಾಗಿ ಮಾಡಿರುವ ಪರಮಾತ್ಮ ತಂದೆಯ ಜೊತೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಈ ಶರೀರದಿಂದ ಭಿನ್ನನಾಗಿ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ ಮಹಾನ್ ಆತ್ಮನಾದ ನಾನು ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಮೇಲೆ ಹಾರುತ್ತ ಈ ಸಾಧಾರಣ ಜಗತ್ತಿನ ಸಾಧಾರಣ ಸಂಕಲ್ಪಗಳಿಂದ ಮುಕ್ತನಾಗಿದ್ದೇನೆ ಮಹಾನ್ ಆತ್ಮನಾದ ನಾನು ಸೂಕ್ಷ್ಮ ವತನದಲ್ಲಿ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸ್ಥಿತನಾಗಿದ್ದೇನೆ ಸೂಕ್ಷ್ಮ ದೇವತಾ ಸ್ವರೂಪ ನನ್ನ ಸರ್ವಶ್ರೇಷ್ಠ ಸ್ವರೂಪವಾಗಿದೆ ಮಹಾನ್ ಸ್ವರೂಪವಾಗಿದೆ ಮಹಾನ್ ಆತ್ಮನಾದ ನಾನು ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸಾಧಾರಣತೆಯಿಂದ ಮುಕ್ತನಾಗಿದ್ದೇನೆ ಸರ್ವಶ್ರೇಷ್ಠ ಆತ್ಮನಾದ ನಾನು ಸೂಕ್ಷ್ಮ ವತನದಲ್ಲಿ ಸರ್ವರಿಗಿಂತ ಮಹಾನ್ ಆಗಿರುವ ಬ್ರಹ್ಮ ತಂದೆಯನ್ನು ನೋಡುತ್ತಿದ್ದೇನೆ ಬ್ರಹ್ಮ ತಂದೆ ನೋಡಲು ಸಾಧಾರಣ ರೂಪದಲ್ಲಿದ್ದರೂ ಕೂಡ ಜಗತ್ತಿನಲ್ಲಿರುವ ಸರ್ವ ಆತ್ಮರಿಗಿಂತ ಸರ್ವಶ್ರೇಷ್ಠ ಮಹಾನ್ ಆತ್ಮ ಆಗಿದ್ದಾರೆ ಈ ಸೃಷ್ಟಿಯಲ್ಲಿ ಬ್ರಹ್ಮ ತಂದೆಯ ಸಮಾನ
ಮಹಾನ್ ಆತ್ಮರು ಯಾರೂ ಇಲ್ಲ. ಸರ್ವಶ್ರೇಷ್ಠ ಮಹಾನ್ ಆತ್ಮನಾಗಿರುವ ಬ್ರಹ್ಮ ತಂದೆಯನ್ನು ನೋಡುತ್ತಾ ಬ್ರಹ್ಮ ತಂದೆಯ ಮಗುವಾದ ನಾನು ಮಹಾನ್ ಆತ್ಮನ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಸರ್ವಶ್ರೇಷ್ಠ ಮಹಾನ್ ಆತ್ಮನಾದ ಬ್ರಹ್ಮ ತಂದೆಯ ಭ್ರುಕುಟಿಯ ಮಧ್ಯದಲ್ಲಿ ಸರ್ವರನ್ನು ಮಹಾನ್ ಆತ್ಮರನ್ನಾಗಿ ಮಾಡುತ್ತಿರುವ ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯನ್ನು ನೋಡುತ್ತಿದ್ದೇನೆ. ಪರಮಾತ್ಮ ತಂದೆಯನ್ನು ನೋಡುತ್ತಾ ಪರಮಾತ್ಮ ತಂದೆಯ ಪ್ರೀತಿಯ ಬಾಹುಗಳಲ್ಲಿ ಸಮಾವೇಶ ಆಗಿರುವ ನಾನು ಪರಮಾತ್ಮ ತಂದೆಯ ಸಮಾನ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ. ಪರಮಾತ್ಮ ತಂದೆಯ ಪ್ರೀತಿಯ ದೃಷ್ಟಿಯನ್ನು ಪಡೆಯುತ್ತಿರುವ ಆತ್ಮನಾದ ನಾನು ಮಹಾನ್ ಆತ್ಮನಾಗಿದ್ದೇನೆ. ಜಗತ್ತಿನಲ್ಲಿರುವ ಕೋಟ್ಯಾಂತರ ಆತ್ಮರು ಪರಮಾತ್ಮ ತಂದೆಯ ಒಂದು ಕ್ಷಣದ ದೃಷ್ಟಿಗೋಸ್ಕರ ಚಡಪಡಿಸುತ್ತಿದ್ದಾರೆ. ಪ್ರೀತಿಯ ಸಾಗರನೆ ನನಗೆ ತಂದೆಯಾಗಿ ನನ್ನನ್ನು ತಮ್ಮ ಪ್ರೀತಿಯ ಬಾಹುಗಳಲ್ಲಿ ಸಮಾವೇಶ ಮಾಡಿಕೊಂಡು ಅನಂತ ಪ್ರೀತಿಯನ್ನು ನೀಡುತ್ತಿದ್ದಾರೆ. ಪರಮಾತ್ಮನ ಪ್ರೀತಿಗೆ ಪಾತ್ರನಾಗಿರುವ ನಾನು ಆತ್ಮ ಮಹಾನ್ ಆತ್ಮನಾಗಿದ್ದೇನೆ. ಪರಮಾತ್ಮ ತಂದೆ ಅನೇಕ ಜನ್ಮಗಳಿಂದ ಸಾಧಾರಣ ಆತ್ಮನಾಗಿ ಪಾತ್ರವನ್ನು ಅಭಿನಯ ಮಾಡುತ್ತಾ ಬರುತ್ತಿದ್ದೆ. ಸಾಧಾರಣ ಆತ್ಮನಾಗಿದ್ದ ನನ್ನನ್ನು ನಿಮ್ಮ ಮಗುವನ್ನಾಗಿ ಮಾಡಿಕೊಂಡು ಸಾಧಾರಣತೆಯಿಂದ ಮುಕ್ತ ಮಾಡಿ
ಮಹಾನ್ ಆತ್ಮನನ್ನಾಗಿ ಮಾಡಿದ್ದೀರಾ. ಪರಮಾತ್ಮ ತಂದೆ, ಈ ಜಗತ್ತಿನಲ್ಲಿ ಎಲ್ಲರಿಗಿಂತ ನಾನು ಮಹಾನ್ ಆತ್ಮನಾಗಿದ್ದೇನೆ ಎಂದು ಹೇಳಿಕೊಳ್ಳುತ್ತಿರುವ ಶ್ರೇಷ್ಠ ವ್ಯಕ್ತಿಗಳಿಗೂ ನೀವು ಸಿಗಲಿಲ್ಲ. ಜಗತ್ತಿನಲ್ಲಿ ಸರ್ವರ ದೃಷ್ಟಿಯಲ್ಲೂ ಸಾಧಾರಣ ಆತ್ಮನಾಗಿದ್ದ ನನಗೆ ನೀವೇ ತಂದೆಯಾಗಿ ಸಿಕ್ಕಿದ್ದೀರಾ. ಜಗತ್ತಿನ ಸರ್ವ ಆತ್ಮರ ಮಧ್ಯದಲ್ಲಿ ಸ್ವಯಂನ್ನು ಬಹಳಷ್ಟು ಸಾಧಾರಣ ಎಂದು ತಿಳಿದುಕೊಂಡಿದ್ದ ನನ್ನನ್ನು ಹುಡುಕಿಕೊಂಡು ಪರಮಧಾಮದಿಂದ ನೀವು ಈ ಸೃಷ್ಟಿಗೆ ಬಂದಿದ್ದೀರಾ. ನನಗೋಸ್ಕರ ಈ ಪತಿತ ಜಗತ್ತಿಗೆ ಬಂದಿದ್ದೀರಾ. ಜಗತ್ತಿನಲ್ಲಿರುವ ಅನೇಕ ಮಹಾನ್ ಆತ್ಮರ ಮಧ್ಯದಲ್ಲಿ ಸಾಧಾರಣ ಆತ್ಮನಾಗಿದ್ದ ನನ್ನನ್ನು ಹುಡುಕಿ ನಿಮ್ಮ ಮಗುವನ್ನಾಗಿ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ, ನೀವು ನನ್ನನ್ನು ಸಾಧಾರಣ ಆತ್ಮನಿಂದ ಮಹಾನ್ ಆತ್ಮನನ್ನಾಗಿ ಮಾಡಿದ್ದೀರಾ. ನಿಮ್ಮನ್ನು ಗುರುತಿಸಿ ತಂದೆ ಎಂದು ಸ್ವೀಕಾರ ಮಾಡಿರುವುದೇ ನನ್ನ ಜೀವನದ ಮಹಾನತೆಯಾಗಿದೆ. ಪರಮಾತ್ಮ ತಂದೆ, ನಿಮ್ಮನ್ನು ತಂದೆಯನ್ನಾಗಿ ಪಡೆದಿರುವ ಕಾರಣ ನಾನು ಮಹಾನ್ ಆತ್ಮನಾಗಿದ್ದೇನೆ. ಜಗತ್ತಿನಲ್ಲಿರುವ ಸರ್ವ ಆತ್ಮರು ನನ್ನನ್ನು ಉಪಯೋಗಕ್ಕೆ ಬರದೇ ಇರುವಂತಹ ಆತ್ಮ ಎಂದು ತಿಳಿದುಕೊಂಡಿದ್ದರು. ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರದೇ ಇದ್ದಂತಹ ನನ್ನನ್ನು ನೀವು ಮಹಾನ್ ಆತ್ಮನನ್ನಾಗಿ ಮಾಡಿದ್ದೀರಾ. ನಾನು ಆತ್ಮ, ನನ್ನ ಸಾನ್ನಿಧ್ಯದಲ್ಲಿ ಸರ್ವಶ್ರೇಷ್ಠ ಸ್ಥಿತಿಯಲ್ಲಿರುವ ಸರ್ವರಿಗಿಂತ ಮಹಾನ್ ಆಗಿರುವ ಬ್ರಹ್ಮ ತಂದೆಯನ್ನು ನೋಡುತ್ತ ಬ್ರಹ್ಮ ತಂದೆಯ ಸಮಾನ ಮಹಾನ್ ಆತ್ಮ ನಾನಾಗಿದ್ದೇನೆ ಎಂದು ಅನುಭವವನ್ನು ಮಾಡುತ್ತಿದ್ದೇನೆ. ಮಹಾನ್ ಆತ್ಮ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ನನಗೆ ಆಂತರ್ಯದಲ್ಲಿ ಅನಂತ ಶಕ್ತಿಗಳ
ಅನುಭವವಾಗುತ್ತಿದೆ. ಮೊದಲು ನಾನು ಸ್ವಯಂನ್ನು ಸಾಧಾರಣ ಆತ್ಮ ಎಂದು ತಿಳಿದುಕೊಂಡಿದ್ದೆ. ಸಾಧಾರಣ ಆತ್ಮನ ಸ್ಥಿತಿಯಲ್ಲಿದ್ದಾಗ ನಾನು ಶಕ್ತಿಹೀನನಾಗಿದ್ದೆ. ಈಗ ನಾನು ಸರ್ವಶ್ರೇಷ್ಠ ಪರಮಾತ್ಮ ತಂದೆಯ ಮಗು, ಮಹಾನ್ ಆತ್ಮ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಕಾರಣ ನನ್ನ ಆಂತರ್ಯದಲ್ಲಿ ಸರ್ವಶಕ್ತಿಗಳು ಜಾಗೃತವಾಗುತ್ತಿದೆ. ಪರಮಾತ್ಮ ತಂದೆಯ ಮಗುವಾದ ನನ್ನಲ್ಲಿ ಪರಮಾತ್ಮ ತಂದೆಯಲ್ಲಿರುವ ಸರ್ವಶಕ್ತಿಗಳೂ ಇದೆ. ಮಹಾನ್ ಆತ್ಮನ ಸ್ಥಿತಿಯಲ್ಲಿ ಸ್ಥಿತಾಗಿ ನಾನು ಸ್ವಯಂನಲ್ಲಿರುವ ಸರ್ವಶಕ್ತಿಗಳನ್ನು ಜಾಗೃತ ಮಾಡಿಕೊಳ್ಳುತ್ತಿದ್ದೇನೆ. ಸರ್ವಶಕ್ತಿಗಳಿಂದ ಸಂಪನ್ನನಾದ ನಾನು ಬ್ರಹ್ಮ ತಂದೆಯ ಸಮಾನ ಮಹಾನ್ ಆತ್ಮನಾಗಿದ್ದೇನೆ. ಪರಮಾತ್ಮ ತಂದೆಯೇ ನನಗೆ ತಂದೆಯಾಗಿ ಸಿಕ್ಕಿದ್ದಾರೆ. ಪರಮಾತ್ಮನ ಮಗುವಾದ ನಾನು ಸಾಧಾರಣ ಆತ್ಮ ಆಗಲು ಸಾಧ್ಯವೇ ಇಲ್ಲ. ಪರಮಾತ್ಮ ತಂದೆ ನನ್ನ ಜೊತೆಗಾರ ಆಗಿದ್ದಾರೆ. ಪರಮಾತ್ಮ ತಂದೆ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸ್ಥಿತ ಆಗಿರುವ ಮಹಾನ್ ಆತ್ಮನಾದ ನನ್ನ ಕೈಯನ್ನು ಹಿಡಿದುಕೊಂಡಿದ್ದಾರೆ. ಪರಮಾತ್ಮ ತಂದೆಯೇ ಜೊತೆಗಾರ ಆಗಿರುವ ಕಾರಣ ಪರಮಾತ್ಮ ತಂದೆ ಪ್ರತಿಕ್ಷಣ ನನ್ನ ಕೈಯನ್ನು ಹಿಡಿದುಕೊಂಡು ನನಗೆ ಜೊತೆಯನ್ನು ನೀಡುತ್ತಿರುವ ಕಾರಣ ನಾನು ಜಗತ್ತಿನಲ್ಲಿ ಸರ್ವರಿಗಿಂತ ಹೆಚ್ಚು ಮಹಾನ್ ಆತ್ಮನಾಗಿದ್ದೇನೆ. ಸರ್ವಶ್ರೇಷ್ಠ ಮಹಾನ್ ಆತ್ಮನಾದ ನನಗೆ ಪರಮಾತ್ಮ ತಂದೆಯೇ ಜೊತೆಗಾರ ಆಗಿ ಸಿಕ್ಕಿದ್ದಾರೆ. ಪರಮಾತ್ಮ ತಂದೆಯ ಜೊತೆಗಿರುವ ನಾನು ಪರಮಾತ್ಮ ತಂದೆಯ ಕೈಯನ್ನು ಹಿಡಿದುಕೊಂಡಿರುವ ನಾನು ಸಾಧಾರಣ ಆತ್ಮರಂತೆ ಇರಲು ಸಾಧ್ಯ ಇಲ್ಲ. ನಾನು ಮಹಾನ್ ಆತ್ಮನಾಗಿದ್ದೇನೆ. ಮಹಾನ್ ಆತ್ಮನಾದ ನಾನು ಸರ್ವಶ್ರೇಷ್ಠ ಮಹಾನ್ ಆತ್ಮ ಆಗಿರುವ
ಬ್ರಹ್ಮ ತಂದೆಯನ್ನು ನೋಡುತ್ತಿದ್ದೇನೆ. ಬ್ರಹ್ಮ ತಂದೆ, ಪರಮ ಪವಿತ್ರ ಆತ್ಮನ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದಾರೆ. ಬ್ರಹ್ಮ ತಂದೆಯಲ್ಲಿರುವ ಪವಿತ್ರತೆಯ ಶಕ್ತಿ ಬ್ರಹ್ಮ ತಂದೆಯನ್ನು ಮಹಾನ್ ಆತ್ಮನನ್ನಾಗಿ ಮಾಡಿದೆ. ಮಹಾನ್ ಆತ್ಮನಾಗಿರುವ ನಾನು ಪವಿತ್ರತೆಯ ಸಾಗರನಾದ ಶಿವತಂದೆಯನ್ನು ಬ್ರಹ್ಮತಂದೆಯ ಭ್ರುಕುಟಿಯ ಮಧ್ಯದಲ್ಲಿ ನೋಡುತ್ತಿದ್ದೇನೆ. ಪವಿತ್ರತೆಯ ಸಾಗರನನ್ನು ನೋಡುತ್ತ ಪವಿತ್ರತೆಯ ಸಾಗರನ ಸಂತಾನನಾದ ನಾನು ಸ್ವಯಂನ ಆಂತರ್ಯದಲ್ಲಿರುವ ಪವಿತ್ರತೆಯ ಶಕ್ತಿಯನ್ನು ಜಾಗೃತ ಮಾಡಿಕೊಳ್ಳುತ್ತಿದ್ದೇನೆ. ಅನಾದಿಯಲ್ಲೂ ನಾನು ಪವಿತ್ರ ಮಹಾನ್ ಆತ್ಮನಾಗಿದ್ದೆ. ಸೃಷ್ಟಿಯ ಆದಿಯ ಸಮಯದಲ್ಲಿ ನಾನು ಪವಿತ್ರತೆಯ ಮಹಾನ್ ದೇವಾತ್ಮನಾಗಿದ್ದೆ. ನನ್ನ ಆಂತರ್ಯದಲ್ಲಿ ಆ ಪವಿತ್ರತೆಯ ಶಕ್ತಿ ಅಡಗಿದೆ. ಅನಾದಿಯಲ್ಲಿ ನನ್ನಲ್ಲಿ ಇದ್ದಂತಹ ಪವಿತ್ರತೆಯ ಶಕ್ತಿಯನ್ನು ಪುನಃ ನಾನೀಗ ಜಾಗೃತ ಮಾಡಿಕೊಳ್ಳುತ್ತಿದ್ದೇನೆ. ಪವಿತ್ರತೆಯ ಸಾಗರನ ಸಂತಾನನಾದ ನನ್ನ ಆಂತರ್ಯದಲ್ಲಿ ಪವಿತ್ರತೆಯ ಸಾಗರನಲ್ಲಿರುವ ಪವಿತ್ರತೆಯ ಶಕ್ತಿ ಇದೆ. ನಾನು ಸ್ವಯಂನಲ್ಲಿರುವ ಸಂಪೂರ್ಣ ಪವಿತ್ರತೆಯನ್ನು ಜಾಗೃತ ಮಾಡಿಕೊಳ್ಳುತ್ತಿದ್ದೇನೆ. ಮಹಾನ್ ಆತ್ಮನಾದ ನನ್ನ ಭ್ರುಕುಟಿಯಿಂದ ಪವಿತ್ರತೆಯ ಕಿರಣಗಳು ನನ್ನ ಸೂಕ್ಷ್ಮ ದೇವತಾ ಸ್ವರೂಪದ ನಾಲ್ಕು ಕಡೆ ಹರಡುತ್ತಿದೆ. ನಾನು ಪರಮ ಪವಿತ್ರ ಮಹಾನ್ ಆತ್ಮನಾಗಿದ್ದೇನೆ. ಮಹಾನ್ ಆತ್ಮನಾದ ನಾನು ಪರಮಾತ್ಮ ತಂದೆಯಿಂದ ಅನಂತ ಶಕ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇನೆ. ಪರಮಾತ್ಮ ತಂದೆ, ಮಹಾನ್ ಆತ್ಮನಾದ ನನಗೆ ಸದಾ ಮಹಾನ್ ಸಂಕಲ್ಪವನ್ನು ಮಾಡುವಂತಹ ಮಹಾನ್ ಕರ್ಮವನ್ನು ಮಾಡುವಂತಹ ಶಕ್ತಿಯನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆಯ
ಆಕರ್ಷಣೆಗೆ ಆಕರ್ಷಿತ ಆಗಿರುವ ನಾನು ಸ್ವಯಂ ಆಕರ್ಷಣಾ ಮೂರ್ತಿಯಾಗಿದ್ದೇನೆ. ಮಹಾನ್ ಆತ್ಮ ಆಗಿರುವ ಬ್ರಹ್ಮ ತಂದೆ, ಸರ್ವ ಆತ್ಮರನ್ನು ಆಕರ್ಷಣೆ ಮಾಡುವಂತಹ ಆಕರ್ಷಣಾ ಮೂರ್ತಿಯಾಗಿದ್ದಾರೆ. ಮಹಾನ್ ಆತ್ಮನಾದ ನಾನು, ಪರಮ ಪವಿತ್ರ ಆತ್ಮನಾಗಿರುವ ಕಾರಣ ನನ್ನಲ್ಲಿರುವ ಪವಿತ್ರತೆಯ ಶಕ್ತಿ ಮಹಾನ್ ಆತ್ಮನಾದ ನನ್ನ ಕಡೆ ಸರ್ವರನ್ನೂ ಆಕರ್ಷಿಸುತ್ತಿದೆ. ಸರ್ವಶ್ರೇಷ್ಠ ಮಹಾನ್ ಆತ್ಮ ಆಗಿರುವ ಬ್ರಹ್ಮ ತಂದೆ, ಅವ್ಯಕ್ತ ಮೂರ್ತಿಯಾಗಿದ್ದಾರೆ. ಬ್ರಹ್ಮ ತಂದೆಯ ಸಮಾನ ಮಹಾನ್ ಪವಿತ್ರ ಆತ್ಮನಾಗಿರುವ ನಾನು ನನ್ನ ಸಂಪೂರ್ಣ ಸ್ವರೂಪವನ್ನು ಧಾರಣೆ ಮಾಡಿಕೊಂಡು ಬ್ರಹ್ಮ ತಂದೆಯಂತೆ ಅವ್ಯಕ್ತ ಮೂರ್ತಿಯಾಗಿ ಸರ್ವಶ್ರೇಷ್ಠ ಮಹಾನ್ ಆತ್ಮನಾಗಿದ್ದೇನೆ. ಬ್ರಹ್ಮ ತಂದೆ ಸ್ವಯಂ ಹರ್ಷಿತ ಮೂರ್ತಿಯಾಗಿದ್ದಾರೆ. ಪರಮಾತ್ಮ ತಂದೆಯ ಸಂತಾನನಾದ ನಾನು ಸ್ವಯಂನಲ್ಲಿರುವ ಖುಷಿಯ ಶಕ್ತಿಯನ್ನು ಜಾಗೃತ ಮಾಡಿಕೊಂಡು ದುಃಖದಿಂದ ಮುಕ್ತನಾಗಿ ಹರ್ಷಿತ ಮೂರ್ತಿಯಾಗಿದ್ದೇನೆ. ನಿರಂತರ ಬ್ರಹ್ಮ ತಂದೆಯ ಸಮಾನ ಹರ್ಷಿತ ಮೂರ್ತಿಯಾಗಿರುವ ನಾನು ಮಹಾನ್ ಆತ್ಮನಾಗಿದ್ದೇನೆ. ಪರಮಾತ್ಮ ತಂದೆಯ ಅಧಿಕಾರಿ ಮಗು ನಾನು, ಅಧಿಕಾರಿ ಆತ್ಮನಾದ ನಾನು ಪರಮಾತ್ಮ ತಂದೆಯಲ್ಲಿರುವ ಸರ್ವಗುಣ ಸರ್ವಶಕ್ತಿಗಳನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಪರಮಾತ್ಮ ತಂದೆಯಿಂದ ಸರ್ವ ಪ್ರಾಪ್ತಿಗಳ ಅಧಿಕಾರವನ್ನು ಪಡೆದುಕೊಂಡು ಸರ್ವ ಪ್ರಾಪ್ತಿಯಿಂದ ಸಂಪನ್ನ ಆಗಿರುವ ನಾನು ಸರ್ವಶ್ರೇಷ್ಠ ಮಹಾನ್ ಆತ್ಮನಾಗಿದ್ದೇನೆ. ಈ ಸಂಸಾರದಲ್ಲಿ ನನ್ನಷ್ಟು ಮಹಾನ್ ಆತ್ಮರು ಯಾರೂ ಇಲ್ಲ. ನಿರಂತರ ಪರಮಾತ್ಮ ತಂದೆಯ ಜೊತೆಗಿರುವ ನಾನು
ಸದಾ ಅನಾದಿ ಸ್ಥಿತಿಯಲ್ಲಿ ಸ್ಥಿತನಾಗಿರುವ ನಾನು ಮಹಾನ್ ಆತ್ಮನಾಗಿದ್ದೇನೆ. ಓಂ ಶಾಂತಿ.